ಅಪ್ಪು ಹುಟ್ಟು ಹಬ್ಬದಂದು ಅಂದ್ರೆ ಮಾರ್ಚ್ 17ಕ್ಕೆ ಈ ಚಿತ್ರ ಬಿಡುಗಡೆ ಆಗ್ತಾ ಇತ್ತು. ಸಿನಿಮಾವನ್ನ ಅದ್ಧೂರಿಯಾಗಿ ಸ್ವಾಗತಿಸಲು ಅಪ್ಪು ಅಭಿಮಾನಿಗಳು ಈಗಾಗಲೇ ಸಂಕಲ್ಪ ಮಾಡಿಕೊಂಡಿದ್ದಾರೆ. ಜೇಮ್ಸ್ ಬಿಡುಗಡೆ ದಿನ ವೀರೇಶ್ ಚಿತ್ರಮಂದಿರದ ಬಳಿ ನಡೆಯಲಿರುವ ಕಾರ್ಯಕ್ರಮದ ಪಟ್ಟಿ ಇಂದು ಬಿಡುಗಡೆ ಆಗಿದ್ದು, ಕಾರ್ಯಕ್ರಮದ ಪಟ್ಟಿ ಈ ಕೆಳಕಂಡಂತಿದೆ. ಅಪ್ಪು ನಾಯಕ ನಟನಾಗಿ ನಟಿಸಿರುವ 31 ಚಿತ್ರಗಳ ಬೃಹತ್ ಕಟೌಟ್ಗಳನ್ನು ಹಾಕಲಾಗುವುದು. ಎಲ್ಲಾ ಕಟೌಟ್ಗಳಿಗೂ ಹೂವಿನ ಹಾರವನ್ನು ಹಾಕಲಾಗುವುದು. ಹೆಲಿಕಾಪ್ಟರ್ಗಳಿಂದ ಅಪ್ಪು ಕಟೌಟ್ಗಳಿಗೆ ಪುಷ್ಪಾರ್ಚನೆ ಮಾಡಲಾಗುವುದು. ಮಾರ್ಚ್ 18ರ ಬೆಳಗ್ಗೆ ಸಿಹಿ ಹಂಚಿಕೆ, ಮಧ್ಯಾಹ್ನ ಅನ್ನದಾನ, ಸಂಜೆ ದೀಪೋತ್ಸವ. ಮಾರ್ಚ್ 19ಕ್ಕೆ ಅನ್ನದಾನ, ನೇತ್ರದಾನ ತಪಾಸಣೆ, ರಕ್ತದಾನ ಶಿಬಿರ. ಮಾರ್ಚ್ 20ಕ್ಕೆ ಚಿಕನ್ ಬಿರಿಯಾನಿ ಹಂಚಿಕೆ. ಸಂಜೆ ಹೂವಿನ ಪಲ್ಲಕ್ಕಿಯಲ್ಲಿ ಅಪ್ಪು ರಾಜ್ ಭಾವಚಿತ್ರವನ್ನ ರಾಜಾಜಿನಗರ ಸಮುದಾಯ ಭವನದಿಂದ ವೀರೇಶ್ ಚಿತ್ರಮಂದಿರಕ್ಕೆ ಮೆರವಣಿಗೆ. ಸಂಜೆ 6ಗಂಟೆಗೆ ಡಿಜೆ ಅಳವಡಿಸಿ ನೃತ್ಯ ಕಾರ್ಯಕ್ರಮ. ಅಭಿಮಾನಿಗಳ ಜೊತೆಗೆ ಜೇಮ್ಸ್ ಚಿತ್ರದ ಕಲಾವಿದರು ಸಿನಿಮಾ ವೀಕ್ಷಣೆ. ಸ್ಯಾಂಡಲ್ವುಡ್ನ ಹಲವು ನಟ ನಟಿಯರು ಅಭಿಮಾನಿಗಳ ಜೊತೆ ಸಿನಿಮಾ ವೀಕ್ಷಣೆ. ರಾಜ್ಕುಮಾರ್, ಪಾರ್ವತಮ್ಮ, ಪುನೀತ್ ಅವರ ಬೃಹತ್ ಕಟೌಟ್ ಅನ್ನು ಹಾಕಲಾಗುವುದು. ಹೆಲಿಕಾಪ್ಟರ್ನಿಂದ ಪುನೀತ್ ರಾಜ್ಕುಮಾರ್ ಕಟೌಟ್ಗೆ ನಿರಂತರ 1 ಗಂಟೆ ಪುಷ್ಪಾರ್ಚನೆ. ಹೆಲಿಕಾಪ್ಟರ್ನಿಂದ 40 ಅಡಿಯ ಪುನೀತ್ ಫೋಟೋ ತೂಗು ಬಿಡಲಾಗುವುದು. ಡೊಲ್ಲು ಕುಣಿತ, ಪೂಜಾ ಕುಣಿತ, ವೀರಗಾಸೆ, ಕೇರಳದ ಪ್ರಸಿದ್ಧ ವಾದ್ಯದವರಿಂದ ವಾದ್ಯಗೋಷ್ಠಿ ಮತ್ತು ಬೆಂಗಳೂರು ತಮಟೆ. ಬೆಳ್ಳಿ ಪರದೆ ಮುಂದೆ ಪುನೀತ್ ರವರ ವಿಶೇಷ ಲೈಟಿಂಗ್ಸ್ ವ್ಯವಸ್ಥೆ. ಬಸವೇಶ್ವರ ನಗರ ಸರ್ಕಲ್ನಿಂದ ಚಿತ್ರಮಂದಿರದವರೆಗೂ ಬೆಳ್ಳಿ ರಥದ ಮೆರವಣಿಗೆ. 4 ಗಂಟೆ ಶೋಗೆ ಕಾಫಿ, ಟೀ, ಬಿಸ್ಕೆಟ್. 10 ಗಂಟೆ ಶೋಗೆ ಮಸಾಲ ದೋಸೆ. 1 ಗಂಟೆ ಶೋಗೆ ಚಿಕನ್ ಬಿರಿಯಾನಿ. 4 ಗಂಟೆ ಶೋಗೆ ಸಮೋಸಾ ಟೀ. 7 ಗಂಟೆ ಶೋಗೆ ಗೋಬಿ ಮಂಚೂರಿ ವಿತರಣೆ ಮಾಡಲಾಗುತ್ತೆ ಅಂತ ಅನೌನ್ಸ್ ಮಾಡಿಕೊಳ್ಳಲಾಗಿದೆ.